गुड मॉर्निंग स्टूडेंट्स, वेलकम टू इकोनॉमिक्स क्लासेस। इन द लास्ट क्लास यू आर डिस्कस्ड अबाउट द रेवेन्यू एंड देयर कॉन्सेप्ट्स। टुडे वी आर गोइंग टू स्टार्ट विद द अनदर वन इंपॉर्टेंट टॉपिक, दैट इज द रिलेशनशिप बिटवीन टीआर एआर एंड एमआर। द रिलेशनशिप बिटवीन टोटल रेवेन्यू, एवरेज रेवेन्यू एंड मार्जिनल रेवेन्यू। The price in a perfect competitive market is constant. The price in the perfect competitive market is what? Is constant. That is, the firms sell their different units of a product at what? Same price. Firms are going to sell their what? Different units of the product at what? At single price or the same price. The following table shows the what? TR, AR and MR, that a firm gets what? Gets from selling different units of a product. What is that? The following table is there, in one table is there, in that table we can find the what? TR, AR and MR, that what? A firm gets from selling what? Different units of a product. Here we can find the what? Four columns. What are those? Four columns are there. First one is quantity sold, second one is TR, that is total revenue, that is third one is marginal revenue, and fourth one is what? Average revenue. Fourth one is average revenue. In the quantity sold, we can find the what? 0 to 6. There are 6. What is that? Products or units of the products are sold in the market. During that period, what will be the TR that has given? That is the what? TR has 0 to 60 has given. During that period, MR is 10. What is that? AR is also 10. TR, AR is also 10. That means what? Quantity sold 0 to 6 is there, then the what? What in the perfect competitive market, the price remains the what? Whatever may be the firm are selling the goods at the same price, at a same price. During that period, so selling of the goods, different units of the goods will get the what? Total revenue, that are going to change, but the MR and AR remains the what? AR remains the same. MR and AR remains the same. If the what? Producer or the firm selling the what? A zero unit of the what? Product is there. During that period, total revenue is what is that? Zero. That is, the producer is not going to what? Sell any goods. During that period, total revenue is what? Zero. Then during that period, there is no MR. Then also the what? There is no MR is there. If the what? Seller selling the what? First unit of the good. During that period, what is that? TR is 10. During that period, MR is what? 10. And AR is also 10. How you people are going to calculate the TR and MR and AR, you people have studied in the last period. TR, that means what? Price into Q. MR, that means what? That is TR of N minus TR of N minus 1. Then AR, that means what? TR by what? Q, that is quantity sold. That is the one important thing. If you make the what? Unit, that is the price is 10 rupees. If you have to what is that? Imagine the price as a 10 in the market of the single good, then unit sold is 1. During that period, price is 10, that P 10 into what? 1, that is equal to what? That is the 10. During that period, marginal revenue is also 10, because in the present, the what is that selling total revenue is there, that is 10 is there. In the beginning, that is 0 is there, 10 minus 0, that is the 10 is there, that is important one. Then AR, how people are going to calculating TR? TR is 10, then what you how much of the amount per how much of the amount sold by the what is that firm, that is 1, that is 10 divided by 1, that is equal to 10. That is important thing. If the firm selling the what second unit, during that period total revenue is 20, then marginal revenue remains the 10 and average revenue remains the 10. If the firm selling the third unit, during that period 30 is the total revenue, 10 is the marginal revenue and average revenue is 10. Then fourth unit, that is the 40 is the total revenue, and what is that? MR is the 10, and what is that? AR is also what is that? 10 is there.
AR is also remains same. Then next one, what is that? Fifth, that is the what? Fifth unit people are sold, or the formula going to sell during that period. What is the total revenue? That is the 50. Then marginal revenue remains same. Then average revenue also remains same. Then sixth unit, the total revenue is 60. Then marginal revenue is 10. And what? Total average revenue is 10. That be because the AR and MR are remaining the same, because the goods price in the market is what? Single or the same. That's why they are going to remain the same. As already there is that one, that is the explanation is there as shown in the table. When a firm sells the what? First unit of the product. First unit of the product at price 10, its total revenue becomes the 10. When it sells the what? Second unit, that's total what? What is that? Total revenue, what's that? That is the 20 as its total revenue. Then AR and MR is also what? 10. AR and MR is also 10, that I already dealt that one. When the firm sells the fourth unit, total revenue is 40 and AR and MR is 10. AR and MR is 10. Thus, what is that? As the number of units sold, what increases, the TR also increases. As the number of units sold increases, the TR also increases. But the AR and MR will not change. Because the price remains same. The what? Number of units sold by the what? Producer will increases. During that period, TR also increases. But the what? MR and TR will not be going to change. TR and MR will not going to change. That's why, because the price remains the same. Therefore, the under the perfect competition, the firm demand curve, AR curve, and its marginal curve all in what? All coincide. That is coincide in the what? In the same horizontal line. That may be what? In the perfect competition, we can find the perfect demand curve, we can find the AR curve, we can find the what? MR curve. They are in the coincide, they are in the same. They are in the same in the horizontal line. In the figure, we can see the figure like this. What is that? In the x-axis, if people are measuring the quantity. In the y-axis, if people are measuring the what? Revenue. Here, this is the total revenue curve is there. Another one curve is there. That is the what? What is? That may be demand curve, or that may be price curve, or that may be AR curve, or that may be MR curve. That is horizontal to x-axis. People are seen in the diagram. That is what? In the x-axis, you people are measuring the quantity. On the y-axis, you people are measuring the what? Revenue. That is the TR. That is the total revenue curve. Then here one curve is horizontal. Line is there to x-axis. That is P. That are equal to AR, or that are equal to MR. That is the what is the horizontal to what? X-axis. They are in the coincide. As shown in the diagram, the quantities of product are measured on x-axis or y-axis, and the revenue is measured on the y-axis. As shown in the diagram, the quantities of product are measured in what? Measured on y-axis, and the revenue is measured on the what? Y-axis. TR is the total revenue curve, which slopes upward from the what? Left to right. Which shows the what? Slopes the what? Upward from the what? Left to right. Then P equal to AR is equal to MR. That is the horizontal line parallel to OX-axis. Another one curve you can see in the diagram or seen in the diagram. That is P is equal to AR is equal to MR. That is the horizontal line to what? Horizontal line parallel to what? Parallel to OX axis. This is the demand curve for a perfectly competitive market. That is the P is equal to AR is equal to MR. That is the what? Demand curve of the perfectly competitive market. In this market, price does not change. In this market, price is not going to change. Price remains the same. Therefore, neither MR nor AR varies. Varies with output. Whatever may be the output is there, MR and AR will not going to change. Both are equal to price. AR and MR are equal to what? Price. They are equal to price. Hence,
All the curves take the what? Shape of the horizontal line. All the curve, that means what? That may be price, that may be MR, that may be AR, that are going to take the what? Shape of horizontal line, and they are parallel to YX axis, and they are going to what? They are what? Parallel to, or what is that? YX axis. That are parallel to YX axis. Now, ee one class nalli TR, AR ಮತ್ತು MR ನಡುವಿನ ಸಂಬಂಧವನ್ನು ಕುರಿತು ಅಧ್ಯಯನ ಮಾಡ್ತಾ ಇದ್ದೀವಿ. TR, AR, MR ಅಂತಂದರೆ ಟೋಟಲ್ ರೆವಿನ್ಯೂ ಅಂತಂದರೆ ಒಟ್ಟು ಆದಾಯ, ಸರಾಸರಿ ಆದಾಯ ಮತ್ತು ಸೀಮಾಂತ ಆದಾಯದ ಕುರಿತು, ಅವುಗಳ ನಡುವೆ ಇರುವಂಥ ಸಂಬಂಧದ ಕುರಿತು ಅಧ್ಯಯನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಪಾಯಿಂಟನ್ನು ನೆನಪಿಟ್ಟುಕೊಡ್ರಿ. ಅದರ ಮುಖಾಂತರ ಪರ್ಫೆಕ್ಟ್ ಕಾಂಪಿಟೇಷನಲ್ಲಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಏನಿರ್ತದೆ, ಬೆಲೆ ಸ್ಥಿರವಾಗಿರ್ತದೆ ಅಂತಕ್ಕಂಥದ್ದು. ಮಾರುಕಟ್ಟೆ ಏನಂತಕ್ಕಂಥದ್ದು, ಯಾವ ಉದ್ದಿಮೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ವಸ್ತುವನ್ನು ಬೇರೆ ಬೇರೆ ಘಟಕಗಳು ಎಷ್ಟೇ ಘಟಕಗಳನ್ನು ಮಾರಾಟ ಮಾಡಿದರೂ ಕೂಡ ಆ ಘಟಕಗಳ ಮಾರಾಟದ ಬೆಲೆ ಏನಿರ್ತದೆ ಅಂದರೆ ಒಂದೇ ಆಗಿರ್ತದೆ ಅಂತಕ್ಕಂಥದ್ದು. ಒಂದೇ ಬೆಲೆಗೆ ವಿವಿಧ ಪ್ರಮಾಣದ ವಸ್ತುಗಳನ್ನು ಅವರು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಬೇಕಾಗುತ್ತೆ. ಇಲ್ಲಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಅಂದರೆ ಒಟ್ಟಾರೆಯಾಗಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೆಲೆ ಏನಿರ್ತದೆ, ಸ್ಥಿರವಾಗಿರ್ತದೆ ಅಂತಕ್ಕಂಥದ್ದು, ಅಂದರೆ ಒಂದೇ ಇರ್ತದೆ ಅಂತಕ್ಕಂಥದ್ದು. ಅದರ ಮುಖಾಂತರ ಒಂದು ಮುಂದೆ ಏನು ಕೊಟ್ಟಿದ್ದಾರೆ, ಒಂದು ಟೇಬಲ್ ಕೊಟ್ಟಿದ್ದಾರೆ. ಆ ಟೇಬಲ್ದಲ್ಲಿ TR, AR ಮತ್ತು MRಗಳನ್ನು ಹೇಳಿದ್ದಾರೆ. ಬೇರೆ ಬೇರೆ ಘಟಕಗಳನ್ನು ಘಟಕದಷ್ಟು ವಸ್ತುಗಳನ್ನು ಮಾರಾಟ ಮಾಡಿದಾಗ TR ಏನು ಬರ್ತದೆ, AR ಏನು ಬರ್ತದೆ ಮತ್ತು MR ಏನು ಬರ್ತದೆ ಅನ್ನೋದನ್ನು ಹೇಳ್ತಾರೆ ಅಂತಕ್ಕಂಥದ್ದು. ಆ ಟೇಬಲನ್ನು ನೋಡೋಣ ಅಂತಕ್ಕಂಥದ್ದು. ಈ ಟೇಬಲಲ್ಲಿ ಮುಖ್ಯವಾಗಿ ನಾಲ್ಕು ಏನು ಕಾಲಮ್ಗಳಿದ್ದಾವೆ ಅಂತಕ್ಕಂಥ ಕೂಡ ಹೇಳ್ಬೋದು. ನಾಲ್ಕು ಕಾಲಮ್ಗಳಿದ್ದಾವೆ. ಅದರ ಮುಖಾಂತರ ಒಂದನೇ ಕಾಲಮ್ದಲ್ಲಿ ಮಾರಾಟದ ವಸ್ತುಗಳನ್ನು ಅಧ್ಯಯನ ಮಾಡ್ತೀವಿ, ಲೆಕ್ಕ ಹಾಕ್ತೀವಿ. ಅದರ ಮುಖಾಂತರ ಎರಡನೇ ಕಾಲಮ್ದಲ್ಲಿ ಒಟ್ಟು ಆದಾಯವನ್ನು, ಮೂರನೇ ಕಾಲಮ್ದಲ್ಲಿ ಸೀಮಾಂತ ಆದಾಯವನ್ನು, ನಾಲ್ಕನೇ ಕಾಲಮ್ದಲ್ಲಿ ಸರಾಸರಿ ಆದಾಯವನ್ನು ಲೆಕ್ಕ ಹಾಕ್ತೀವಿ ಅಂತಕ್ಕಂಥ ಪಾಯಿಂಟನ್ನು ನೆನಪಿಟ್ಟುಕೊಡ್ರಿ. ಅದರ ಮುಖಾಂತರ ಏನು ಮಾಡಿದ್ರಿ, ಎಷ್ಟು ಘಟಕಗಳಷ್ಟು ಮಾರಾಟ ಮಾಡಿದಿರಿ, 0 to 6 ಘಟಕಗಳಷ್ಟು ಮಾರಾಟ ಮಾಡಿದಿರಿ. ಯಾವಾಗ ಒಟ್ಟು ಆದಾಯ ಎಷ್ಟು ಬಂದಿದೆ, ಎಷ್ಟು, 0 to 60 ಬಂದಿದೆ ಮತ್ತು ಸೀಮಾಂತ ಆದಾಯ ಎಷ್ಟು ಬಂದಿದೆ, 10 ಬಂದಿದೆ ಮತ್ತು ಸರಾಸರಿ ಆದಾಯ ಎಷ್ಟು ಬಂದಿದೆ, 10 ಬಂದಿದೆ ಅಂತಕ್ಕಂಥ ಕೂಡ ಹೇಳಬಹುದು ಅಂತಕ್ಕಂಥದ್ದು. ನೀವು TR ಹೆಂಗೆ ಲೆಕ್ಕ TR ಅನ್ನು ಹೆಂಗೆ ಲೆಕ್ಕ ಮಾಡ್ತೀರ ಅನ್ನೋದು ಈಗಾಗಲೇ ಅಧ್ಯಯನ ಮಾಡಿದ್ವಿ ನಾವು. P into Q ಅಂತಕ್ಕಂಥದ್ದನ್ನು ಕ್ಯಾಲ್ಕುಲೇಟ್ ಮಾಡಿದರೆ TR ಬರ್ತದೆ. MR ಅನ್ನು ಹೆಂಗೆ ಲೆಕ್ಕ ಮಾಡ್ತೀವಿ ಅಂತಕ್ಕಂಥ ಕೂಡ ಹೇಳಿದರೆ TR(n-n-1) ಮಾಡಿದರೆ MR ಬರ್ತದೆ ಅಂತಕ್ಕಂಥ ಪಾಯಿಂಟನ್ನು ಕೂಡ ನೀವು ಅಧ್ಯಯನ ಮಾಡಿದ್ದೀರಿ. ಅದರ ಮುಖಾಂತರ AR ಅಂತಕ್ಕಂಥ ವ್ಯವಸ್ಥೆಯನ್ನು ಕೂಡ ನೋಡಿದಿರಿ. AR ಅನ್ನು TR/Q ಮಾಡಿದಾಗ AR ಬರ್ತದೆ ಅಂತಕ್ಕಂಥ ಕೂಡ ಹೇಳ್ತಕ್ಕಂಥದ್ದು. ಅದರ ಮುಖಾಂತರ ಇಲ್ಲಿ ಏನಾಗಿದೆ, ವಿವಿಧ ವಸ್ತುಗಳಿದ್ದಾವೆ ಮಾರಾಟ ಮಾಡಿದರೆ ಅವಾಗ ಒಟ್ಟು ಉತ್ಪಾದನೆ, ಒಟ್ಟು ಆದಾಯ ಹೆಚ್ಚಾಗ್ತಾ ಹೋಗಿದೆ, ಸೀಮಾಂತ ಆದಾಯ ಸ್ಥಿರವಾಗಿದೆ ಮತ್ತು ಸರಾಸರಿ ಆದಾಯನೂ ಕೂಡ ಸ್ಥಿರವಾಗಿದೆ ಅಂತ ಹೇಳ್ತೀವಿ. ಯಾಕಂತ ಕೇಳಿದರೆ ಇವೆರಡು MR ಮತ್ತು AR ಯಾಕೆ ಸ್ಥಿರವಾಗಿದ್ದಾವೆ ಅಂತ ಕೇಳಿದರೆ, ಮಾರುಕಟ್ಟೆಯಲ್ಲಿ ನೀವು ಏನು ವಸ್ತುಗಳನ್ನು ಮಾರಾಟ ಮಾಡ್ತೀರಿ ಆ ವಸ್ತುಗಳ ಬೆಲೆ ಏನಿದೆ ಸ್ಥಿರವಾಗಿದೆ. ಒಂದೇ ಬೆಲೆಗೆ ವಿವಿಧ ವಸ್ತುಗಳ ಘಟಕಗಳನ್ನು ಮಾರಾಟ ಮಾಡಬೇಕಾಗುತ್ತೆ ಅನ್ನೋ ಪಾಯಿಂಟನ್ನು ನೆನಪಿಟ್ಟುಕೊಡ್ರಿ ಅಂತಕ್ಕಂಥದ್ದು. ಟೇಬಲನ್ನು ನೋಡ್ರಿ, ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ನು ಈ ಮುಂದಿನಂತಿದೆ ಅಂತಕ್ಕಂಥದ್ದು. ಈ ಟೇಬಲಲ್ಲಿ ನಾವು ನೋಡಿದಂತೆ ಏನಂತಕ್ಕಂಥದ್ದು ಒಂದು ವಸ್ತುವಿನ ಬೆಲೆ ಅಂತಕ್ಕಂಥದ್ದನ್ನು ನಾವು ಇಮ್ಯಾಜಿನ್ ಮಾಡ್ಕೊಂಡಿದ್ದೀವಿ. ಎಷ್ಟಿದೆ ಅಂತಕ್ಕಂಥದ್ದು, 10 ಇದೆ ಅಂತಕ್ಕಂಥದ್ದು ಕೂಡ ಹೇಳ್ತಕ್ಕಂಥದ್ದು. ಒಂದು ಘಟಕಗಳನ್ನು ಮಾರಾಟ ಮಾಡಿದಾಗ, ಒಂದು ಉದ್ದಿಮೆ ಒಂದು ಘಟಕದಷ್ಟು ವಸ್ತುವನ್ನು ಮಾರಾಟ ಮಾಡಿದಾಗ ಏನಂತ, 10 ರೂಪಾಯಿಗೆ ಮಾರಾಟ ಮಾಡಿದಾಗ ಅದರ ಒಟ್ಟು ಆದಾಯ ಎಷ್ಟಾಗ್ತದೆ, 10 ರೂಪಾಯಿ ಆಗ್ತದೆ ಅಂತಕ್ಕಂಥದ್ದು ಕೂಡ ಹೇಳ್ತಕ್ಕಂಥದ್ದು. ಆದರೆ ಎರಡನೇ ಘಟಕವನ್ನು ಮಾರಾಟ ಮಾಡಿದಾಗ 20% ಒಟ್ಟು ಆದಾಯ ಆಗ್ತದೆ. ಆದರೆ ಏನಂತಕ್ಕಂಥದ್ದು, AR ಮತ್ತು MRಗಳು ಏನಿರ್ತವೆ, 10 ಇರ್ತವೆ ಅಂತಕ್ಕಂಥ ಪಾಯಿಂಟನ್ನು ನೆನಪಿಟ್ಟುಕೊಡ್ರಿ. AR ಮತ್ತು MRಗಳು 10 ಇರ್ತದೆ, ಅದರ ಒಂದು ಏನಂತಕ್ಕಂಥದ್ದು ಆದಾಯ ಎಟ್ಟಿರ್ತದೆ. AR ಮತ್ತು MRದು 10 ಇರ್ತದೆ ಅಂತಕ್ಕಂಥದ್ದು. ಅದರ ಮುಖಾಂತರ ಯಾವಾಗ ನಾವು ಏನು ನಾಲ್ಕನೇ ಘಟಕದಷ್ಟು ಒಂದು ವಸ್ತುವನ್ನು ಮಾರಾಟ ಮಾಡಿದಾಗ ಒಟ್ಟು ಆದಾಯ ಎಷ್ಟಾಗ್ತದೆ, 40 ಆಗ್ತದೆ, ಆ ಸಂದರ್ಭದಲ್ಲಿ ಕೂಡ AR ಮತ್ತು MR ಏನಾಗ್ತದೆ, 10 ಇರ್ತದೆ ಅಂತಕ್ಕಂಥದ್ದು. AR ಮತ್ತು MR ಕೂಡ 10 ಇರ್ತದೆ ಅಂತಕ್ಕಂಥ ಪಾಯಿಂಟನ್ನು ನೆನಪಿಟ್ಟುಕೊಡ್ರಿ ಅಂತಕ್ಕಂಥದ್ದು. ಅದರ ಮುಖಾಂತರ ನೀವು ಟೇಬಲಲ್ಲಿ ಈಗಾಗಲೇ ನೋಡಿದರೆ ಏನು ಒಟ್ಟು ಆದಾಯ ಹೆಚ್ಚಾಗ್ತಾ ಹೋಗಿದೆ, ಸೀಮಾಂತ ಆದಾಯ ಸ್ಥಿರವಾಗಿದೆ, ಸರಾಸರಿ ಆದಾಯನೂ ಕೂಡ ಸ್ಥಿರವಾಗಿದೆ ಅಂತ ಪಾಯಿಂಟನ್ನು ನೆನಪಿಟ್ಟುಕೊಡ್ರಿ ಅಂತಕ್ಕಂಥದ್ದು. ನೀವು ಏನು ಹೆಚ್ಚು ಹೆಚ್ಚು ಮಾರಾಟ ಮಾಡ್ತಾ ಹೋಗ್ತೀರಿ ಯಾವಾಗ ಒಟ್ಟು ಆದಾಯನೂ ಕೂಡ ಹೆಚ್ಚಾಗ್ತಾ ಹೋಗ್ತದೆ. ಆದರೆ ಏನಂತಕ್ಕಂಥದ್ದು, ಸರಾಸರಿ ಆದಾಯ ಮತ್ತು ಸೀಮಾಂತ ಆದಾಯ ಮಾತ್ರ ಚೇಂಜ್ ಆಗೋದಿಲ್ಲ ಅಂತಕ್ಕಂಥದ್ದು, ಬದಲಾಗೋದಿಲ್ಲ ಅಂತಕ್ಕಂಥ ಕೂಡ ಪಾಯಿಂಟನ್ನು ಹೇಳ್ತೀವಿ ಅಂತಕ್ಕಂಥದ್ದು. ಅವು ಯಾಕೆ ಬದಲಾಗೋದಿಲ್ಲ ಅಂತಕ್ಕಂಥ ಕೂಡ ಹೇಳಿದರೆ, ಏನು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ವಸ್ತುವಿನ ಬೆಲೆ ಏನಿರ್ತದೆ, ಸೇಮ್ ಇರ್ತದೆ, ಸಿಂಗಲ್ ಇರ್ತದೆ ಅಂತಕ್ಕಂಥ ಪಾಯಿಂಟನ್ನು ನೆನಪಿಟ್ಟುಕೊಡ್ರಿ. ಒಂದೇ ಇರ್ತದೆ ಅಂತಕ್ಕಂಥದ್ದು. ಅದರ ಮುಖಾಂತರ ಏನಂತಕ್ಕಂಥದ್ದು ಕೂಡ ಹೇಳ್ಬೋದು, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿರುವಂಥ ಉದ್ದಿಮೆಯ
ಬೇಡಿಕೆ ರೇಖೆ ಇರಬಹುದು ಸರಾಸರಿ ಆದಾಯದ ರೇಖೆ ಇರಬಹುದು ಅಥವಾ ಸೀಮಾಂತ ಆದಾಯದ ರೇಖೆಗಳು ಎರಡು ಒಂದರ ಮೇಲೆ ಒಂದಿರ್ತವೆ ಎರಡೆಲ್ಲಾನು ಕೂಡ ಮೂರನು ಕೂಡ ಒಂದೇ ಆಗಿರ್ತವೆ ದೇ ಆರ್ ಕೋಇನ್ಸೈಡ್ ಅಂತ ಕೂಡ ಅಂತಕಂತದ್ದು ಕೋಇನ್ಸೈಡ್ ಅಂತ ಕೂಡ ಹೇಳ್ತಕಂತದ್ದು ಹಾರಿಜಾಂಟಲ್ ಲೈನ್ ಆಗಿರ್ತವೆ ಏನು ಸಮಾಂತರ ರೇಖೆಗಳು ಆಗಿರ್ತವೆ ಎಕ್ಸ್ ಅಕ್ಷಕ್ಕೆ ಅಂತಕಂತ ಪಾಯಿಂಟ್ ಅನ್ನು ನೆನಪಿಟ್ಟುಕೊಳ್ಳಿ ನೀವು ಒಂದು ಡಯಾಗ್ರಾಮ್ ಅನ್ನು ನೋಡ್ತಾ ಇದ್ದೀರಿ ಒಂದು ಇದರಲ್ಲಿ ಸ್ಲೈಡ್ ಅಲ್ಲಿ ಅದರ ಮುಖಾಂತರ ಈ ಸ್ಲೈಡ್ ಅಲ್ಲಿ ಡಯಾಗ್ರಾಮ್ ದಲ್ಲಿ ಓ ಎಕ್ಸ್ ಅಕ್ಷದ ಮೇಲೆ ನಾವು ಏನು ಅಧ್ಯಯನ ಮಾಡ್ತೀವಿ ಕ್ವಾಂಟಿಟಿ ಅಂದರೆ ಪ್ರಮಾಣವನ್ನು ಅಧ್ಯಯನ ಮಾಡ್ತೀವಿ ಓ ಎಕ್ಸದ ಮೇಲೆ ಅಧ್ಯಯನ ಮಾಡ್ತೀವಿ ಆದಾಯವನ್ನು ರೆವಿನ್ಯೂವನ್ನು ಅಧ್ಯಯನ ಮಾಡ್ತಾ ಇದ್ದೀವಿ ಇದು ಟಿ ಆರ್ ರೇಖೆಯಾಗಿದೆ ಒಟ್ಟು ಆದಾಯ ರೇಖೆಯಾಗಿದೆ ಅಂದರೆ ನಾವು ವಸ್ತುಗಳನ್ನು ಹೇಗೆ ಮಾರಾಟ ಮಾಡ್ತಾ ಹೋಗ್ತೀವಿ ಆವಾಗ ಏನು ಆದಾಯ ಹೆಚ್ಚಾಗ್ತಾ ಹೋಗಿದೆ ಅದರಿಂದ ಎಡದಿಂದ ಬಲಕ್ಕೆ ಅದು ಮೇಲ್ಮುಖವಾಗಿ ಚಲಿಸಿದೆ ಅಂತಕ್ಕಂಥ ಪಾಯಿಂಟನ್ನು ನೆನಪಿಟ್ಟುಕೊಳ್ಳ್ರಿ ಅದ್ರ ಮುಖಾಂತರ ಇನ್ನೊಂದು ರೇಖೆಯೂ ಕೂಡ ಕಾಣ್ತದೆ ಇಲ್ಲಿ ಅಂತಕ್ಕಂಥ ಕೂಡ ಇದ್ದರೆ ಅದು ಯಾವುದು ರೇಖೆ ಅಂತಂದರೆ ಬೆಲೆ ರೇಖೆ ಅಥವಾ ಸರಾಸರಿ ಆದಾಯದ ರೇಖೆ ಅಥವಾ ಸೀಮಾಂತ ಆದಾಯದ ರೇಖೆಯಾಗಿದೆ ಅಂತಕ್ಕಂಥ ಕೂಡ ಹೇಳ್ತಾರೆ ಇದು ಎಕ್ಸ್ ಅಕ್ಷಕ್ಕೆ ಏನಾಗಿದೆ ಅಂತಕ್ಕಂಥ ಕೂಡ ಹೇಳ್ತಕ್ಕಂಥದ್ದು ಅಥವಾ ಓ ಎಕ್ಸ್ ಅಕ್ಷಕ್ಕೆ ಏನಾಗಿದೆ ಇದು ಸಮಾಂತರ ರೇಖೆಯಾಗಿದೆ ಅಂತಕ್ಕಂಥ ಪಾಯಿಂಟನ್ನು ನೆನಪಿಟ್ಟುಕೊಳ್ಳ್ರಿ ಅಂತಕ್ಕಂಥದ್ದು ಯಾಕಂತಂದರೆ ಬೆಲೆ ಒಂದೇ ಇರೋದರಿಂದ ಪಿ ಇಜ್ಕೊಳ್ ಟಿ ಆರ್ ಇಜ್ಕೊಳ್ ಟಿ ಎಮ್ ಆರ್ ಆಗ್ತದೆ ಅಂತಕ್ಕಂಥದ್ದು ಅದನ್ನೇ ಆಯಾ ಡಯಾಗ್ರಾಮ್ದಲ್ಲಿ ಇರ್ತಕ್ಕಂಥ ವ್ಯವಸ್ಥೆನೇ ಇಲ್ಲಿ ಏನು ಹೇಳ್ತಾರೆ ಅಂತಕ್ಕಂಥದ್ದು ಕೂಡ ಹೇಳಿದರೆ ನಾವು ಈಗಾಗಲೇ ಹೇಳಿದಂತೆ ಓ ಎಕ್ಸ್ ಅಕ್ಷದ ಮೇಲಿನ ಅಧ್ಯಯನ ಮಾಡ್ತೀವಿ ನಾವು ವಸ್ತುಗಳ ಪ್ರಮಾಣವನ್ನು ಓ ಎಕ್ಸದ ಮೇಲೆ ವಸ್ತುವಿನ ಬೆಲೆಯನ್ನು ಮತ್ತು ಅದರ ಮುಖಾಂತರ ಏನಂತಕ್ಕಂಥದ್ದು ಆದಾಯವನ್ನು ಅಧ್ಯಯನ ಅಳತೆ ಮಾಡ್ತೀವಿ ಅಂತಕ್ಕಂಥದ್ದು ಟಿ ಆರ್ ಏನಾಗಿದೆ ಅಂತಕ್ಕಂಥದ್ದು ಈಗಾಗಲೇ ಹೇಳಿದೆ ನಾನು ಟೋಟಲ್ ರೆವಿನ್ಯೂ ಒಟ್ಟು ಆದಾಯದ ರೇಖೆ ಆಗಿದೆ ಅಂತಕ್ಕಂಥದ್ದು ಅದರ ಮುಖಾಂತರ ಅದು ಹೆಂಗೆ ಚಲಿಸಿದೆ ಅಂತ ಕೂಡ ಹೇಳಿದೆ ನಾನು ಎಡಗಡೆಯಿಂದ ಬಲಗಡೆಗೆ ಮೇಲುಮುಖವಾಗಿ ಚಲಿಸಿದೆ ಅಂತಕ್ಕಂಥದ್ದು ಕೂಡ ಹೇಳಿದೆ ಅದರ ಮುಖಾಂತರ ಇನ್ನೊಂದು ಕುರುಡ ರೇಖೆಯನ್ನು ಕೂಡ ನೋಡಿದ್ರಿ ಪಿ ಇಜ್ಕೊಲ್ ಟು ಎ ಆರ್ ಇಜ್ಕೊಲ್ ಟು ಎಮ್ ಆರ್ ಅಂತಕ್ಕಂಥದ್ದನ್ನು ಕೂಡ ನೋಡಿದ್ರಿ ಪಿ ಇಜ್ಕೊಲ್ ಟು ಎ ಆರ್ ಇಜ್ಕೊಲ್ ಟು ಎಮ್ ಆರ್ ಅಂತಕ್ಕಂಥ ಪಾಯಿಂಟನ್ನು ಕೂಡ ನೋಡಿದಿರಂತಕ್ಕಂಥದ್ದು ಅದು ಹೆಂಗಿದೆ ಅಂತಕ್ಕಂಥ ಕೂಡ ರೇಖೆ ಎಕ್ಸ್ ಅಕ್ಷಕ್ಕೆ ಏನಾಗಿದೆ ಸಮಾಂತರವಾಗಿ ಇರತಕ್ಕಂಥ ರೇಖೆ ಆಗಿದೆ ಪ್ಯಾರಲಲ್ ಲೈನ್ ಆಗಿದೆ ಅಂತಕ್ಕಂಥ ಪಾಯಿಂಟನ್ನು ನೆನಪಿಟ್ಟುಕೊಳ್ಳ್ರಿ ಅಂತಕ್ಕಂಥದ್ದು ಅದರ ಮುಖಾಂತರ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಇದೇ ಏನು ಅಂತಕ್ಕಂಥದ್ದು ಕೂಡ ಆಗ್ತಕ್ಕಂಥದ್ದು ಬೇಡಿಕೆ ರೇಖೆಯನ್ನು ಕೂಡ ಅಂತಕ್ಕಂಥದ್ದು ಯಾವುದು ಪಿ ಆರ್ ಇಜ್ಕೊಲ್ ಟು ಎ ಆರ್ ಇಜ್ಕೊಲ್ ಟು ಎಮ್ ಆರ್ ಇದು ಏನು ಬೇಡಿಕೆ ರೇಖೆ ಅಂತೂ ಕೂಡ ಹೇಳ್ಬೋದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಬೇಡಿಕೆ ರೇಖೆ ಅಂತೂ ಕೂಡ ಹೇಳ್ಬೋದು ಅಂತಕ್ಕಂಥದ್ದು ಅದರ ಮುಖಾಂತರ ಈ ಮಾರ್ಕೆಟ್ನಲ್ಲಿ ಏನಿರೋದಿಲ್ಲ ಅಂತ ಕೂಡ ಹೇಳ್ತಾರೆ ಬೆಲೆಗಳು ಬದಲಾಗೋದಿಲ್ಲ ಬೆಲೆ ಏನಿರ್ತದೆ ಸಿಂಗಲ್ ಇರ್ತದೆ ಅಂತಕ್ಕಂಥ ಪಾಯಿಂಟನ್ನು ನೆನಪಿಟ್ಕೊಳ್ಳ್ರಿ ಅದು ಬೆಲೆಗಳಿಲ್ಲಿ ಬದಲಾಗೋದಿಲ್ಲ ಅದರ ಮುಖಾಂತರ ಏನಂತಕ್ಕಂಥದ್ದು ಏನಂತಕ್ಕಂಥದ್ದು ಈ ಒಂದು ಸಂದರ್ಭದಲ್ಲಿ ಒಟ್ಟಾರೆಯಾಗಿ ಏನಂತಕ್ಕಂಥದ್ದು ಎಮ್ ಆರ್ ಮತ್ತು ಎ ಆರ್ ಅಂತಕ್ಕಂಥದ್ದು ಬದಲಾಗೋದಿಲ್ಲ ಅಂತಕ್ಕಂಥ ಕೂಡ ಹೇಳ್ತಕ್ಕಂಥದ್ದು ಏನೇ ಉತ್ಪನ್ನ ಮಾಡಿದರೂ ಅಥವಾ ಏನೇ ವಸ್ತುಗಳನ್ನು ಮಾರಾಟ ಮಾಡಿದರೂ ಕೂಡ ಎಮ್ ಆರ್ ಮತ್ತು ಎ ಆರ್ಗಳು ಏನಾಗೋದಿಲ್ಲ ಬದಲಾಗೋದಿಲ್ಲ ಅವು ಏನಿರ್ತವೆ ಸ್ಥಿರವಿರ್ತವೆ ಅಂತಕ್ಕಂಥ ಕೂಡ ಹೇಳ್ತಕ್ಕಂಥದ್ದು ಆದ್ದರಿಂದ ಒಟ್ಟಾರೆಯಾಗಿ ಎ ಆರ್ ಎಮ್ ಆರ್ ಎ ಆರ್ ಮತ್ತು ಎಮ್ ಆರ್ ಮತ್ತು ಪಿ ರೇಖೆಗಳು ಅಥವಾ ಡಿ ರೇಖೆಗಳು ಅಂತಕ್ಕಂಥದ್ದು ಏನೇ ಇರ್ಬೋದು ಅವು ಯಾವ ರೀತಿಯಾಗಿರ್ತಕ್ಕಂಥ ಏನು ಆಕಾರವನ್ನು ಹೊಂದಿರ್ತಾವಂತಂದರೆ ಹಾರಿಜೆಂಟಲ್ ಲೈನ್ ಆಗಿರ್ತವೆ ಸಮಾನಾಂತರ ರೇಖೆಗಳಾಗಿರ್ತವೆ ಅಂತಕ್ಕಂಥ ಕೂಡ ಇರ್ತಕ್ಕಂಥದ್ದು ಎಕ್ಸ್ ಅಕ್ಷಕ್ಕೆ ಏನಾಗಿರ್ತಾವೆ ಸಮಾನಾಂತರ ರೇಖೆಗಳಾಗಿರ್ತವೆ ಅಂತಕ್ಕಂಥ ಪಾಯಿಂಟನ್ನು ನೆನಪಿಟ್ಟುಕೊಳ್ಳ್ರಿ ಇದು ಎ ಆರ್ ಟಿ ಆರ್ ಮತ್ತು ಎಮ್ ಆರ್ ನಡುವಿನ ಒಂದು ಸಂಬಂಧ ಅಂತಕ್ಕಂಥದ್ದು ಇದರಲ್ಲಿ ನಾವೇನು ನೋಡ್ತೀವಿ ಅಂದರೆ ಎ ಆರ್ ಇಜ್ಕೊಲ್ ಟು ಎಮ್ ಆರ್ ಇಜ್ಕೊಲ್ ಟು ಪಿ ಆರ್ ಇಜ್ಕೊಲ್ ಟು ಡಿ ದ್ಯಾಟ್ ಈಸ್ ಏನು ಡಿ ಡಿಮಾಂಡ್ ಇರ್ಬೋದು ಪಿ ಬೆಲೆ ಇರ್ಬೋದು ಅಥವಾ ಸರಾಸರಿ ಆದಾಯ ಇರ್ಬೋದು ಅಥವಾ ಸೀಮಾಂತ ಆದಾಯ ಇರ್ಬೋದು ಅವೆಲ್ಲನೂ ಒಂದೇ ರೇಖೆ ಮೇಲೇ ಚಲಿಸ್ತವೆ ಅದು ಓ ಎಕ್ಸ್ ಅಕ್ಷಕ್ಕೆ ಏನಾಗಿರ್ತದೆ ಸಮಾನಾಂತರವಾಗಿರ್ತದೆ ಅನ್ನೋ ಪಾಯಿಂಟನ್ನು ನೆನಪಿಟ್ಟುಕೊಳ್ಳ್ರಿ ಇದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಇವುಗಳ ಮಧ್ಯೆ ಇರುವಂಥ ಒಂದು ಸಂಬಂಧ ಅಂತೇಳಿ ಹೇಳ್ಬೋದು ಓಕೆ ಥ್ಯಾಂಕ್ ಯು ಧನ್ಯವಾದಗಳು